ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಉದ್ಯೋಗವಾರ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಸೊ ನೋಡ್ರಿ, ಇವತ್ತಿನ ಒಂದು ಉದ್ಯೋಗವಾರ್ತದಲ್ಲಿ ಏನ್ ಡಿಸ್ಕಸ್ ಮಾಡ್ತಿದ್ವಿ ಅಂದ್ರೆ, ಕರ್ನಾಟಕ ಲೋಕಸೇವಾ ಆಯೋಗದಿಂದ ಏನಪ್ಪಾ ಅಂದ್ರೆ, ವಿವಿಧ ಗ್ರೂಪ್ ಸಿ ವೃಂದದ ಹುದ್ದೆಗಳಿಗೆ ನೇಮಕಾತಿ ಸಂಬಂಧಪಟ್ಟಂತೆ ಏನ್ ಮಾಡಿದಾರೆ ಅಂದ್ರೆ, ಪರೀಕ್ಷಾ ವೇಳಾಪಟ್ಟಿಯನ್ನ ರಿಲೀಸ್ ಮಾಡಿದ್ದಾರೆ. ಅಂದ್ರೆ ವಿವಿಧ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷಾ ವೇಳಾಪಟ್ಟಿಯನ್ನ ರಿಲೀಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಿದೀವಿ. ಆಯೋಗದಿಂದ ಮಾರ್ಚ್ ಮಾಹೆಯಲ್ಲಿ ಹೊರಡಿಸಲಾದ ವಿವಿಧ ಗ್ರೂಪ್ ಸಿ ವೃಂದದ ಹುದ್ದೆಗಳ ನೇಮಕಾತಿಗೆ ಅಧಿಸೂಚಿಸಲಾದ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಪರ್ಧಾತ್ಮಕ ಮತ್ತು ಕನ್ನಡ ಭಾಷೆ ಪರೀಕ್ಷೆಗಳನ್ನು ನಡೆಸಲು ನಿಗದಿಪಡಿಸಲಾದ ಸಂಭವನೀಯ ದಿನಾಂಕಗಳ ವಿವರ ಪಟ್ಟಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಫಸ್ಟ್ ನೋಡ್ರಿ, ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆ ಅಥವಾ ಕನ್ನಡ ಭಾಷೆ ಪರೀಕ್ಷೆ ಎಲ್ಲಾ ಗ್ರೂಪ್ ಸಿ ಹುದ್ದೆಗಳಿಗೆ ಒಟ್ಟುಗೂಡಿಸಿ ಕಂಡಕ್ಟ್ ಮಾಡ್ತಿದ್ದಾರೆ. ಯಾವ ಹುದ್ದೆಗಳಂತ ನೋಡೋದಾದ್ರೆ ನೋಡ್ರಿ, ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿನ ಲೆಕ್ಕ ಸಹಾಯಕರು ಉಳಿಕೆ ಮೂಲ ವೃಂದದಿಂದ 242 ಹುದ್ದೆಗಳು, ಕರ್ನಾಟಕ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿನ ಕಿರಿಯ ಲೆಕ್ಕ ಸಹಾಯಕರು ಉಳಿಕೆ ಮೂಲ ವೃಂದದಿಂದ 67 ಹುದ್ದೆಗಳು, ಸಹಕಾರ ಸಂಘಗಳ ನಿರೀಕ್ಷಕರು ಉಳಿಕೆ ಮೂಲ ವೃಂದದಿಂದ 47 ಹುದ್ದೆಗಳು, ಸಹಕಾರ ಸಂಘಗಳ ನಿರೀಕ್ಷಕರು ಕಲ್ಯಾಣ ಕರ್ನಾಟಕ ವೃಂದದಿಂದ 53 ಹುದ್ದೆಗಳು. ಈ ಎಲ್ಲಾ ಹುದ್ದೆಗಳಿಗೆ ಕನ್ನಡ ಭಾಷೆ ಪರೀಕ್ಷೆ ಏನಿದೆಯಲ್ಲ, ಅವುಗಳನ್ನ ಯಾವತ್ತು ನಡೆಸ್ತಾರಪ್ಪ ಅಂದ್ರೆ, 4 ಅಧಿಸೂಚನೆಗಳನ್ನ ಒಟ್ಟುಗೂಡಿಸಿ ಕನ್ನಡ ಭಾಷೆ ಪರೀಕ್ಷೆಯನ್ನ 4/11/2023 ನಡೆಸ್ತಾರೆ. ನೋಡ್ರಿ, ಈ ಎಲ್ಲಾ ಹುದ್ದೆಗಳಿಗೆ ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆ ಅಥವಾ ಕನ್ನಡ ಭಾಷೆ ಪರೀಕ್ಷೆ ಏನಿದೆಯಲ್ಲ, ಅದು 4/11/2023 ನಡೆಸ್ತಾರೆ. ಇದಾದ್ಮೇಲೆ ನೋಡ್ರಿ, ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ನೋಡೋದಾದ್ರೆ, ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿನ ಲೆಕ್ಕ ಸಹಾಯಕರು ಉಳಿಕೆ ಮೂಲ ವೃಂದದಿಂದ 242 ಹುದ್ದೆಗಳು, ಸಹಕಾರ ಸಂಘಗಳ ನಿರೀಕ್ಷಕರು ಉಳಿಕೆ ಮೂಲ ವೃಂದದಿಂದ 47 ಹುದ್ದೆಗಳು, ಇವರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಯಾವಾಗ ನಡೆಸ್ತಾರೆ ಅಂದ್ರೆ, ಸೊ ನೋಡ್ರಿ ಫಸ್ಟ್ ಏನಪ್ಪ ಅಂದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಯಾವಾಗ ನಡೆಸ್ತಾರೆ ಅಂದ್ರೆ, 5/11/2023 ನಡೆಸ್ತಾರೆ. ಸೊ ನೋಡ್ರಿ, ಪತ್ರಿಕೆ 1 ಏನಿರುತ್ತೆ ಅಂದ್ರೆ ಬೆಳಗ್ಗೆ ಇರುತ್ತೆ, ಪತ್ರಿಕೆ 2 ಮಧ್ಯಾಹ್ನ ಇರುತ್ತೆ. ಪತ್ರಿಕೆ 1 ಪೂರ್ವಾಹ, ಪತ್ರಿಕೆ 2 ಅಪರಾಹ. ಅಂದ್ರೆ ಪತ್ರಿಕೆ 1 ಏನಿರುತ್ತಲ್ಲ ಅದು ಎಕ್ಸಾಮಿನೇಷನ್ದು, ಅದು ಬೆಳಗ್ಗೆ ಇರುತ್ತೆ. ಪತ್ರಿಕೆ 2 ಅದ್ರಲ್ಲಿ ಏನಿರುತ್ತಪ್ಪ ಅಂದ್ರೆ, ನಿಮಗೆ ಕನ್ನಡ ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಸೈನ್ಸ್ ಪೇಪರ್ ಇರುತ್ತಲ್ಲ, ಅದು ಮಧ್ಯಾಹ್ನ ಇಟ್ಟಿರ್ತಾರೆ. ಈ ಎರಡು ಹುದ್ದೆಗಳ ಎಕ್ಸಾಮಿನೇಷನ್ ನೋಡ್ರಿ 5/11/2023 ನಡೆಯುತ್ತೆ. ಯಾವುದು? ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿನ ಲೆಕ್ಕ ಸಹಾಯಕರು ಉಳಿಕೆ ಮೂಲ ವೃಂದದಿಂದ 242 ಹುದ್ದೆಗಳಿಗೆ, ಸಹಕಾರ ಸಂಘಗಳ ನಿರೀಕ್ಷಕರು ಉಳಿಕೆ ಮೂಲ ವೃಂದದಿಂದ 47 ಹುದ್ದೆಗಳಿವೆಯಲ್ಲ, ಇವುಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ 5/11/2023 ನಡೆಯುತ್ತೆ. ಬೆಳಗ್ಗೆ ಪತ್ರಿಕೆ 1 ಇರುತ್ತೆ, ಮಧ್ಯಾಹ್ನ ಪತ್ರಿಕೆ 2 ಕಂಡಕ್ಟ್ ಮಾಡ್ತಾರೆ. ಅದೇ ತರನಾಗ್ ನೋಡ್ರಿ, ಕಲ್ಯಾಣ ಕರ್ನಾಟಕ ವೃಂದದ ಹುದ್ದೆಗಳಿಗೆ ಸಹಕಾರ ಸಂಘಗಳ ನಿರೀಕ್ಷಕರು ಏನಿದೆ ಕಲ್ಯಾಣ ಕರ್ನಾಟಕ ವೃಂದದ್ದು 53 ಹುದ್ದೆಗಳೇನಿದೆಯಲ್ಲ, ಅದನ್ನೇನ್ ಮಾಡ್ತಾರಪ್ಪ ಅಂದ್ರೆ, ಪದವಿ ಮಟ್ಟದ ವಿದ್ಯಾರ್ಹತೆ ಏನಿದೆಯಲ್ಲ ಅದನ್ನ 3/12/2023 ನಡೆಸ್ತಾರೆ. ಪತ್ರಿಕೆ 1 ಬೆಳಗ್ಗೆ ಇರುತ್ತೆ, ಪತ್ರಿಕೆ 2 ಏನಿರುತ್ತೆ ಅಂದ್ರೆ ಮಧ್ಯಾಹ್ನ ಇರುತ್ತೆ. ನೋಡ್ರಿ, ಕಲ್ಯಾಣ ಕರ್ನಾಟಕದಿಂದ ನಡೆಸುವಂತ ಈ ಸಹಕಾರ ಸಂಘ ನಿರೀಕ್ಷಕರ ಹುದ್ದೆಗಳು 53 ಏನಿದೆಯಲ್ಲ, ಪದವಿ ಮಟ್ಟದ ವಿದ್ಯಾರ್ಹತೆ ಎಕ್ಸಾಮಿನೇಷನ್ ಏನಪ್ಪಾ ಅಂದ್ರೆ 3/12/2023 ನಡೆಸ್ತಾರೆ. ಬೆಳಗ್ಗೆ ಪತ್ರಿಕೆ 1 ಇರುತ್ತೆ, ಮಧ್ಯಾಹ್ನ ಪತ್ರಿಕೆ 2 ಇರುತ್ತೆ. ಅದೇ ತರ ನೋಡ್ರಿ, ಕರ್ನಾಟಕ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯಲ್ಲಿನ ಕಿರಿಯ ಲೆಕ್ಕ ಸಹಾಯಕರು ಉಳಿಕೆ ಮೂಲ ವೃಂದದಿಂದ 63/67 ಹುದ್ದೆಗಳೇನಿದೆಯಲ್ಲ ಗ್ರೂಪ್ ಸಿ ಹುದ್ದೆಗಳು, ಇವು ಪದವಿ ಮಟ್ಟದಕ್ಕಿಂತ ಕೆಳಗಡೆ ಅಂದ್ರೆ ಪಿಯುಸಿ ವಿದ್ಯಾರ್ಹತೆ ಏನಿದೆಯಲ್ಲ ಇವುಗಳ ಒಂದು ಪೇಪರ್ ಅನ್ನ ಏನ್ ಮಾಡ್ತಾರೆ ಅಂದ್ರೆ 17/12/2023 ನಡೆಸ್ತಾರೆ. ಬೆಳಗ್ಗೆ ಪತ್ರಿಕೆ 1 ಇರುತ್ತೆ, ಮಧ್ಯಾಹ್ನ ಪತ್ರಿಕೆ 2 ಇರುತ್ತೆ. ನೋಡ್ರಿ, ಮಾರ್ಚ್ ತಿಂಗಳಲ್ಲಿ ಏನ್ ವಿವಿಧ ಅಧಿಸೂಚನೆ ಹೊರಡಿಸಿದ್ರಲ್ಲ, ಅಧಿಸೂಚನೆಗೆ ಎಲ್ಲಾ ಎಕ್ಸಾಮಿನೇಷನ್ ಶೆಡ್ಯೂಲ್ ಅನ್ನ ಈಗ ಬಿಟ್ಟಿದ್ದಾರೆ. ನೋಡ್ರಿ, 4/11/2023 ನಿಮ್ಗೆ ಏನಪ್ಪಾ ಅಂದ್ರೆ, 17/12/2023 ವರೆಗೂ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳ ಒಂದು ಟೈಮ್ ಟೇಬಲ್ ಅನ್ನ ಇಲ್ಲಿ ರಿಲೀಸ್ ಮಾಡಿದ್ದಾರೆ. ಸೊ ನೋಡ್ರಿ, ಈ ಮಾಹಿತಿಯಲ್ಲಿ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ, ನಾವು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಫಿಷಿಯಲ್ PDF ಲಿಂಕ್ ಅನ್ನ ಕೊಡ್ತೀವಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎಂಟೈರ್ PDF ಡೌನ್ಲೋಡ್ ಆಗುತ್ತೆ, ಅಲ್ಲಿ ನಿಮ್ಮ ಡೌಟ್ಸ್ ನ ಸಾಲ್ವ್ ಮಾಡಬಹುದು. ಮತ್ತೆ ಇದೇ ತರನ ಅಂತ ಉಪಯುಕ್ತ ಮಾಹಿತಿನ ಕೊಡ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಉದ್ಯೋಗಾರ್ಥ ಕಾರ್ಯಕ್ರಮ. ಥ್ಯಾಂಕ್ ಯು.